ಸಿಎಂ ಬೊಮ್ಮಾಯಿ ಕ್ಷೇತ್ರದಲ್ಲಿ ಕಿಚ್ಚ ಸುದೀಪ್ ಅವರ ಹವಾ ಇವತ್ತು ಬೊಮ್ಮಾಯಿ ಪರ ನಟ ಕಿಚ್ಚ ಸುದೀಪ್ ಪ್ರಚಾರವನ್ನ ಮಾಡಿದ್ದಾರೆ ಬೊಮ್ಮಾಯಿ ಪರ ರೋಡ್ ಶೋ ನಡೆಸಿದ್ದಾರೆ ರೋಡ್ ಶೋ ನಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರು ಕೂಡ ಇದ್ದರು ರೋಡ್ ಶೋ ಎಲ್ಲ ಆಯ್ತು ಸುಮಾರು 1.5 ಗಂಟೆ ನಡೆಯಿತು ರೋಡ್ ಶೋ ಅದೆಲ್ಲ ಆದಮೇಲೆ ಬೊಮ್ಮಾಯಿ ಅವರು ಹೋಗಿ ನಾಮಪತ್ರ ಸಲ್ಲಿಸುತ್ತಾರೆ ಒಳಗಡೆ ನಾಮಪತ್ರ ಸಲ್ಲಿಸಬೇಕಾದರೂ ಕೂಡ ಜೆಪಿ ನಡ್ಡಾ ಅವರು ಮತ್ತೆ ಕಿಚ್ಚ ಸುದೀಪ್ ಎಲ್ಲರೂ ಜೊತೆನಲ್ಲಿ ಇದ್ದರು ಕಿತ್ತೂರು ಚೆನ್ನಮ್ಮ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನೋಡಿ ಅಲ್ಲಿ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಸುದೀಪ್ ಅವರು ಬೊಮ್ಮಾಯಿ ಅವರ ಕೈ ಎತ್ತಿ ಅವರಿಗೆ ಅವರು ವಿಶ್ ಮಾಡಿ ಅವರನ್ನು ಗೆಲ್ಸಿ ಅಂತೆಲ್ಲ ಪ್ರಚಾರವನ್ನ ಮಾಡಿದರು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಕ್ಷೇತ್ರ ಶಿಗ್ಗಾವಿಯಲ್ಲಿ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಿದರು ಅವರಿಗೆ ಬೆಂಬಲ ಕೊಡೋದಕ್ಕೆ ಅಂತ ಇವತ್ತು ಬಿಜೆಪಿಯ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಬಂದಿದ್ದರು ಬಟ್ ಇಡೀ ಆ ರೋಡ್ ಶೋನ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದು ಕಿಚ್ಚ ಸುದೀಪ್ ಸುದೀಪನ್ನು ನೋಡೋದಕ್ಕೇ ಜನ ಸಾಗರೋಪಾದಿಯಲ್ಲಿ ಇವತ್ತು ಸೇರಿದರು ರಸ್ತೆಯ ಇಕ್ಕೆಲಗಳಲ್ಲೂ ಜನ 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 ಸೊ 1.5 ಗಂಟೆ ರೋಡ್ ಶೋ ಮಾಡಿ ನಂತರ ಹೋಗಿ ಅವರು ನಾಮಿನೇಷನ್ ಫೈಲ್ ಮಾಡಿದ್ದಾರೆ ನಾಮಪತ್ರ ಸಲ್ಲುವಲ್ಲಿ ತಮ್ಮ ಬೆಂಬಲವನ್ನು ಆಶೀರ್ವಾದವನ್ನು ಕೊಟ್ಟಿದ್ದೀರಿ ನಿಮಗೆ ಕೋಟಿ ಕೋಟಿ ನಮನಗಳನ್ನು ಧನ್ಯವಾದಗಳನ್ನು ನಿಮಗೆ ಇಚ್ಛಪಡ್ತೀನಿ ಬಂಧುಗಳೇ ಅದ್ಯಾವ ಜನ್ಮದ ಸಂಬಂಧವೋ ಅದ್ಯಾವುದೋ ಋಣ ಅನುಬಂಧವೋ ನೀವು ನನಗೆ ಸತತವಾಗಿ 15 ವರ್ಷ ಆಶೀರ್ವಾದವನ್ನು ಮಾಡಿದ್ದೀರಿ ನಮ್ಮ ನಿಮ್ಮ ಸಂಬಂಧ ಅದು ದೈವ ಇಚ್ಛೆ ಹೀಗಾಗಿ ನಮ್ಮ ನಿಮ್ಮ ನಡುವೆ ಯಾವುದೇ ಶಕ್ತಿ ಮಧ್ಯೆ ಬರಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛಪಡ್ತೀನಿ ನಿಮ್ಮ ಪ್ರೀತಿಗೆ ಮೊದಲನೇ ಬಾರಿಗೆ ನಾನು ಈ ಊರಿಗೆ ಬಂದಿದ್ದೇನೆ ಬಹಳ ಸುಂದರವಾಗಿ ಸುಸ್ವಾಗತ ಕೊಟ್ರಿ ಬಹಳ ಸುಂದರವಾಗಿ ನಿಮ್ಮ ಪ್ರೀತಿಯನ್ನು ತೋರಿಸಿದ್ರಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್ ಕನಕದಾಸರು ಸಿಂಧು ಶಿಶುನಾಳ ಶರೀಫರು ಹುಟ್ಟಿದಂಥ ಈ ಪುಣ್ಯದ ಭೂಮಿಯಲ್ಲಿ ನಾನು ನನ್ನ ಕ್ಯಾಂಪೇನಿಂಗ್ ಸ್ಟಾರ್ಟ್ ಮಾಡಿದ್ದು ಬಹಳ ಖುಷಿ ಇದೆ ನನಗೆ ನಾನಿಲ್ಲಿ ಬಂದಿರೋ ಉದ್ದೇಶ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಬಂದಿದ್ದೇನೆ ಅವರ ಬಗ್ಗೆ ನಾನು ಹೇಳಬೇಕು ಅಂದರೆ ಮೊದಲನೇದಾಗಿ ಅವರ ಪೊಲಿಟಿಕಲ್ ಜೀವನದಲ್ಲಿ ಹೇಳಬೇಕಂದ್ರೆ ಬಹಳ ಒಂದು ಕಮ್ಮಿ ಅಭಿವೃದ್ಧಿಯಲ್ಲಿ ತುಂಬ ಕೆಲಸ ಮಾಡಿದಂಥ ನಿಜ ಒಬ್ಬ ಒಳ್ಳೆಯ ವ್ಯಕ್ತಿ ನನ್ನ ಪ್ರೀತಿಯಾದಂಥ ಬೊಮ್ಮಾಯಿ ಮಾಮ ಅಂದರೆ ತಪ್ಪಾಗಲ್ಲ ಹಿಂದಿಯಲ್ಲಿ ಒಂದು ಒಳ್ಳೆ ಮಾತಿದೆ ನಾಮ್ ಕೇ ವಾಸ್ತೆ ಅಲ್ಲ ಕಾಮ್ ಕೇ ವಾಸ್ತೆ ಅಂತ ಅದು ಅವರಲ್ಲಿ ನಾನು ನೋಡ್ತೀನಿ ಈ ಊರಲ್ಲಿ ಬರಬೇಕಾದ್ರೆ ಇಷ್ಟು ಒಳ್ಳೆ ಮೆರವಣಿಗೆ ಆಗಬೇಕಾದ್ರೆ ಈ ಬಿಸಿಲಲ್ಲಿ ಕೂಡ ನಾವು ತಾವೆಲ್ಲ ನಿಂತು ಅವ್ರನ್ನ ಸ್ವಾಗತಿಸಿದ ರೀತಿ ಅವರಿಗೆ ತೋರಿಸಿದಂಥ ಪ್ರೀತಿ ರೀತಿ ನೋಡಿದ್ರೆ ಅವರು ಎಷ್ಟು ಜನನ ಇಲ್ಲಿ ಗೆದ್ದಿದ್ದಾರೆ ಗೆಲ್ಲೋದಕ್ಕೆ ಎಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಅಂತ ಎತ್ತಿ ಹೇಳುತ್ತೆ ಆ್ಯಂಡ್ ನಾನು ಹೇಳಿದಾಗೆ ಅವರಿಗೆ ಸಿಕ್ಕಿರೋ ಅವಧಿ ಬಹಳ ಕಮ್ಮಿ ಅವರಿಗೆ ಅವಕಾಶ ಬೇಕು ಕೆಲಸ ಮಾಡೋದಕ್ಕೂ ಅವಕಾಶ ಬೇಕು ಈಗ ಅವರು ಒಬ್ಬರೇ ಇಲ್ಲ ಅವ್ರ ಪರ ನಾನು ಬಂದಿದ್ದೀನಿ ಕೆಲಸ ನಡಿಬೇಕು ಕೆಲಸ ಆಗಬೇಕು ಜನಗಳಿಗೆ ಒಳ್ಳೇದಾಗಬೇಕು ಮುಖ್ಯವಾಗಿ ನಿಮ್ಗಳಿಗೆ ಒಳ್ಳೇದಾಗಬೇಕು ನನ್ನನ್ನು ಕರೆಸೋದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ವೇದಿಕೆ ಮೇಲೆ ನಡ್ಡಾಜಿ ಅವರು ಕೂತಿದ್ದಾರೆ ನನ್ನ ಬಹಳ ಸ್ನೇಹಿತರು ಒಳ್ಳೊಳ್ಳೆ ಸ್ನೇಹಿತರಿದ್ದಾರೆ ಇಲ್ಲೆಲ್ಲರೂ ಆ ಬರ್ತೀನಿ ಆ ವಿಚಾರಕ್ಕೆ ಬರ್ತೀನಿ ನಾನು ಒಬ್ಬ ಭಾರತೀಯನಾಗಿ ನಮ್ಮ ಪ್ರಧಾನಮಂತ್ರಿಗಳು ಮಾಡಿದಂಥ ನರೇಂದ್ರ ಮೋದಿ ಅವರು ಮಾಡಿದಂಥ ಎಷ್ಟೋ ಕೆಲಸಗಳನ್ನ ನಾನು ತುಂಬ ಮೆಚ್ಚುತ್ತೀನಿ ಇವತ್ತು ವಿದೇಶಗಳಲ್ಲಿ ಹೋದರೆ ಕೂಡ ನಿಜವಾಗ್ಲೂ ಭಾರತದ ಬಗ್ಗೆ ತುಂಬ ಹೆಮ್ಮೆಯಾಗಿ ಮಾತಾಡ್ತಾರೆ ಸಿ ನನಗೆ ಗೊತ್ತಿರೋ ಹಾಗೆ ಯಾವುದೇ ಸರ್ಕಾರ ರಚನೆ ಆದರೂ ಕೂಡ
ಕೆಲವು ಕೆಲಸಗಳಾಗ್ತವೆ, ಕೆಲವು ಕೊರತೆಗಳಿರ್ತವೆ, ಬಟ್ ನಿಮ್ಮ ಸಪೋರ್ಟ್, ನಿಮ್ಮ ನಂಬಿಕೆ ಅವರಲ್ಲಿದ್ದಲ್ಲಿ ಕೆಲಸಗಳು ಚೆನ್ನಾಗಿ ಆಗ್ತವೆ. ಆ್ಯಂಡ್ ಇನ್ನೊಂದು, ಸುಮ್ಮ ಸುಮ್ಮನೆ ನಾವು ಕ್ಯಾಂಪೇನಿಂಗ್ ಇಳಿಯಲ್ಲ ರೀ, ಕೆಲಸ ಆಗಬೇಕು ಅನ್ನೋ ಕಡೆ ಮಾತ್ರ ಬರ್ತೀವಿ ನಾವು. ಓಕೆ, ಕೇವಲ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರದೇ ಅಷ್ಟೇ ಅಲ್ಲ, ಬೇರೆ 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 ಕಡೆ ಸಾಕಷ್ಟು ನಾಮಿನೇಷನ್ ಆಗಿದೆ. ಈಗ ನೀವು ನೋಡ್ತಾ ಇರತಕ್ಕಂಥದ್ದು ಅಖಂಡ ಶ್ರೀನಿವಾಸ ಮೂರ್ತಿ ಭಾರೀ ಜನಬೆಂಬಲದೊಂದಿಗೆ ಪುಲಕೇಶಿ ನಗರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅಖಂಡ ಶ್ರೀನಿವಾಸ ಮೂರ್ತಿ ಪುಲಕೇಶಿ ನಗರ ಬೆಂಗಳೂರು. ಸೊ ಇವತ್ತು ಅವರು ಕೊನೆಗವ್ರಿಗೆ ಕಾಂಗ್ರೆಸ್ನಿಂದ ಟಿಕೆಟ್ ಸಿಗಲಿಲ್ಲ, ಹಾಗಾಗಿ ಇವತ್ತು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಸಾಕಷ್ಟು ಜನ ಬೆಂಬಲದೊಂದಿಗೆ ಹೋಗಿದ್ದಾರೆ. ಹೋಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಅವರು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಎರಡನೇದು ವರುಣ, ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಅವರು ಕೂಡ ಭರ್ಜರಿ ರೋಡ್ ಶೋವನ್ನು ಮಾಡಿದರು. ಅದಾದ ನಂತರ ಹೋಗಿ ಅವರು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಭಾರೀ ಜನ ಸೇರಿದರು. ಮೊದಲಿಗೆ ತಮ್ಮ ಊರಿಗೆ ಹೋಗಿ ಊರಿನ ದೇವತೆಗೆ ಪೂಜೆಯನ್ನು ಸಲ್ಲಿಸಿ ಸಿದ್ದರಾಮಯ್ಯನ ಹುಂಡಿನಲ್ಲಿ, ಅದಾದ ನಂತರ ರೋಡ್ ಶೋ ಮಾಡಿ ಹೋಗಿ ನಾಮಿನೇಷನ್. ಈ ಸಂದರ್ಭದಲ್ಲಿ ಅವರಿಗೆ ಅವರ ಪತ್ನಿ, ಅವರ ಸೊಸೆ, ಅವರ ಮೊಮ್ಮಗ ಎಲ್ಲರೂ ಕೂಡ ಸಾಥ್ ನೀಡಿದರು. ಇನ್ನು ಶಿಕಾರಿಪುರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಯಡಿಯೂರಪ್ಪನವರ ಪುತ್ರ ವಿಜಯೇಂದ್ರ ದೊಡ್ಡ ಮಟ್ಟದ ರೋಡ್ ಶೋ ಮಾಡಿ ನಾಮಿನೇಷನ್ ಫೈಲ್ ಮಾಡಿದ. ಇವತ್ತು ಇಡೀ ಶಿಕಾರಿಪುರದಲ್ಲಿ ಅವರಿಗೆ ತಂದೆಯವರೇ ಸಾಥ್ ಕೊಟ್ಟಿದ್ದರು. ಚಿತ್ರನಟಿ ಶ್ರುತಿಯವರು ಕೂಡ ಜೊತೆಯಲ್ಲಿದ್ದರು. ಸಾಕಷ್ಟು ಜನ ಬಂದಿದ್ದರು. ಸೊ ಎಲ್ಲರ ಸಮ್ಮುಖದಲ್ಲಿ ದೊಡ್ಡ ಬಲ ಪ್ರದರ್ಶನವನ್ನು ಮಾಡಿ ವಿಜಯೇಂದ್ರ ಅವರು ನಾಮಪತ್ರವನ್ನು ಸಲ್ಲಿಸಿದ. ಇನ್ನು ಚಾಮರಾಜನಗರದಿಂದ ಸ್ಪರ್ಧೆ ಮಾಡಿರುವ ಬಿಜೆಪಿ ಅಭ್ಯರ್ಥಿ ಸೋಮಣ್ಣ ಎರಡೆರಡು ಕಡೆ ಸ್ಪರ್ಧೆ ಮಾಡಿದ್ದಾರೆ. ವರುಣಾದಲ್ಲಿ ನಾಮಿನೇಷನ್ ಹಾಕಿದ್ದಾಯಿತು, ಈಗ ಇವತ್ತು ಚಾಮರಾಜನಗರದಲ್ಲಿ ಅವರು ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಮೈಸೂರಿನ ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಅನೇಕ ನಾಯಕರು ಅವರಿಗೆ ಇವತ್ತು ಸಪೋರ್ಟ್ ಮಾಡಿದ್ದಾರೆ. ಇನ್ನು ತುಮಕೂರಿನ ಕೊರಟಗೆರೆ ಕ್ಷೇತ್ರದಿಂದ ಮಾಜಿ DCM ಡಾಕ್ಟರ್ ಜಿ ಪರಮೇಶ್ವರ್ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಅಲ್ಲಿ ಸಾಕಷ್ಟು ಜನ, ಅಂದರೆ ಅವರ ಕ್ಷೇತ್ರನೇ ಆಗಿರೋದ್ರಿಂದ, ಒಂಥರ ಕಾಂಗ್ರೆಸ್ನ ಭದ್ರಕೋಟೆ ಆಗಿರೋದ್ರಿಂದ ಸಹಜವಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬಂದಿದ್ದರು. ಅವರ ಸಮ್ಮುಖದಲ್ಲಿ ದೇವಸ್ಥಾನಗಳಿಗೆ ಹೋಗಿದ್ದಾರೆ ಎಲ್ಲರೂ ಕೂಡ. ಮೊದಲಿಗೆ ದೇವಸ್ಥಾನಕ್ಕೆ ಹೋಗಿ ಬಿ ಫಾರಂ ಇಟ್ಟು ಪೂಜೆ ಸಲ್ಲಿಸಿ ನಂತರ ಹೋಗಿ ಅವರು ತಾಲೂಕು ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ.